ಹಲೋ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ರೆಸಿಪಿನ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇದು ನೆಗಡಿ, ಶೀತ, ಕೆಮ್ಮು, ಜ್ವರ, ಕಫ ಎಲ್ಲದಕ್ಕೂ ಒಳ್ಳೆಯದು. ಬಾಯಿ ಕೆಟ್ಟೋಗಿದ್ರೂ ತುಂಬ ಒಳ್ಳೆಯದು. ಇದನ್ನು ಬಾಣತಿಯರಿಗೆ ಮತ್ತು ಮೆಚಡ್ ಆಗಿರೋರ್ಗೂ ಕೂಡ ಕೊಡ್ಬೋದು. ಹಾಗಿದ್ರೆ ಬನ್ನಿ ಈ ರೆಸಿಪಿಗೆ ಏನೆಲ್ಲ ಬೇಕು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಜೀರಿಗೆ, ಕರಿಬೇವು ಮತ್ತು ಜಜ್ಜಿಕೊಂಡಿರೋ ಬೆಳ್ಳುಳ್ಳಿ, ಕೊಬ್ಬರಿ ಇಲ್ಲಾಂದರೆ ಕಾಯಿ ತುರಿನೂ ಹಾಕೋಬೋದು, ಸುಟ್ಕೊಂಡಿರೋ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಇದು ಹುಣಸೆಹಣ್ಣು ಸುಟ್ಟಿದ್ದೀನಿ 3. ಇದು ಸುಡದೇ ಇರೋ ಈರುಳ್ಳಿ, ಬೆಳ್ಳುಳ್ಳಿ, ಸುಟ್ಟಿರೋದೊಂದು ಈರುಳ್ಳಿ, ಸುಡದೇ ಇರೋದೊಂದು ಈರುಳ್ಳಿ, ಸುಟ್ಟಿರೋದೊಂದು ಬೆಳ್ಳುಳ್ಳಿ, ಸುಡದೇ ಇರೋದೊಂದು ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕಿ ರುಬ್ಕೋಬೇಕು. ಕೊಬ್ಬರಿ ತುರಿ, ಜೀರಿಗೆ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಮತ್ತು ಖಾರದ ಪುಡಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ನೀವು, ಈ ಥರ ಸುಟ್ಕೋಬೇಕು. ನಿಮ್ಮ ಹತ್ರ ಬೆಂಕಿ ಒಲೆ ಇದ್ದರೆ ಅಂದರೆ ಕೆಂಡ, ಸೌದೆ ಒಲೆ ಇದ್ದರೆ ಸೌದೆ ಒಲೆಯಲ್ಲೂ ಸುಟ್ಕೋಬೋದು. ಈಗೆಲ್ಲ ಸಿಟಿಗಳಲ್ಲಿ ಸೌದೆ ಒಲೆ ಇಲ್ಲ ಅಂತ ನಿಮಗೂ ಗೊತ್ತು, ಹಾಗಾಗಿ ನಾನು ಇದನ್ನು ಸುಟ್ಕೋತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣನ್ನು ಸುಟ್ಕೊಂಡು ಸಿಪ್ಪೆ ಎಲ್ಲ ಬಿಡಿಸಿ, ನೆಕ್ಸ್ಟು ಕೊಬ್ಬರಿ ತುರಿನ ತುರ್ಕೊಂಡಿದ್ದೀನಿ. ಕೊಬ್ಬರಿ ಮತ್ತು ನೀವು ಬಾಣಂತಿಯರಿಗೆ ಕೊಡೋದಾದರೆ ಕೊಬ್ಬರಿನೇ ಹಾಕಿ, ನೀವು ಮಾಮೂಲಿ ಯೂಸ್ ಮಾಡೋದಾದರೆ ಕಾಯಿ ತುರಿನೂ ಯೂಸ್ ಮಾಡ್ಬೋದು. ನೆಕ್ಸ್ಟು ಸುಟ್ಟಿರೋ ಹುಣಸೆಹಣ್ಣು ಮತ್ತು ಸುಟ್ಟಿರೋ ಬೆಳ್ಳುಳ್ಳಿ, ಇದು ಸಿಪ್ಪೆ ತೆಗೆದಿದ್ದೀನಿ. ನೆಕ್ಸ್ಟು ಸುಟ್ಟಿರೋ ಈರುಳ್ಳಿ, ಇದನ್ನು ಕೂಡ ಸಿಪ್ಪೆ ತಗೊಂಡಿದ್ದೀನಿ. ನೆಕ್ಸ್ಟು ಸುಡದೇ ಇರೋ ಈರುಳ್ಳಿ ಅಂದರೆ ಹಸಿ ಈರುಳ್ಳಿ ಮತ್ತು ಹಸಿ ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ ಮತ್ತು ಕರಿಬೇವು, ಲಾಸ್ಟಲ್ಲಿ ಸ್ವಲ್ಪ ಖಾರದ ಪುಡಿ. ಯಾವ ಖಾರದ ಪುಡಿ ಅಂದರೆ ಮಟನ್ ಸಾಂಬಾರಿಗೆ ನೀವೆಲ್ಲ ಮನೇಲಿ ಮಾಡ್ಕೊಂಡಿರ್ತೀರಲ್ಲ, ಅದೇ ಸಾಂಬಾರು ಪುಡಿ. ಈ ಸಾಂಬಾರಿಗೆ ಜಾಸ್ತಿ ಖಾರದ ಪುಡಿ ಅವಶ್ಯಕತೆ ಇರೋದಿಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಹಾಕಿದ್ರೂ ಸಾಕು. ಲಾಸ್ಟಲ್ಲಿ ಒಂದೇ ಒಂದು ಟೊಮೊಟೊ ಚಿಕ್ಕದಾದ್ದು. ನೀವು ಬಾಣ್ತಿರಿಗೆ ಕೊಡೋದಾದರೆ ಟೊಮೆಟೊನ ಸ್ಕಿಪ್ ಮಾಡ್ಬೋದು. ಇದನ್ನು ನುಣ್ಣಗೆ ರುಬ್ಕೋಬೇಕು. ಇದನ್ನು ರುಬ್ಕೊಂಡಿದ್ದೀನಿ. ನೆಕ್ಸ್ಟು ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಒಂದು ತಪ್ಪಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಅದಕ್ಕೆ ಕಾದ ನಂತರ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಮೆಣಸಿನಕಾಯಿ ಎಲ್ಲನೂ ಒಗ್ಗರಣೆಗೆ ಹಾಕೋಬೇಕು. ಬೆಳ್ಳುಳ್ಳಿ ಹಾಕಿರೋದ್ರಿಂದ ಸ್ವಲ್ಪ ಸಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನಾನು ಮೇಲೆ ಪ್ಲೇಟ್ನ ಮುಚ್ತೀನಿ ಒಂದು ಸ್ವಲ್ಪ ಫ್ರೈ ಆಗಲಿ ಅಂತ. ಅದು ಬೆಳ್ಳುಳ್ಳಿ ಸ್ವಲ್ಪ ಕಪ್ಪಗಾದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಂತ ಜಾಸ್ತಿ ಕರಕಲು ಮಾಡಬೇಡಿ. ಈಗ ನೋಡಿ ಇಷ್ಟಾದರೆ ಸಾಕು. ಇಷ್ಟಾಗಿರೋದಕ್ಕೆ ರುಬ್ಕೊಂಡಿರೋ ಪೇಸ್ಟ್ ಹಾಕ್ಕೊಳ್ಳೋಣ. ಈ ಸಮಯದಲ್ಲೇ ನೀವು ಒಂದು ಯಾವುದಾದ್ರೂ ಕಬ್ಬಿಣದ ಚಾಕು ಅಥವಾ ಕುಡ್ಲು ಏನಾದರೂ ಬೆಂಕಿ ಉರಿಗೆ ಕಾಯೋದಕ್ಕೆ ಇಟ್ಕೊಳ್ಳಿ, ಯಾಕೆಂದರೆ ಲಾಸ್ಟಲ್ಲಿ ಅದು ಅವಶ್ಯಕತೆ ಇರುತ್ತೆ. ಹಾಗಾಗಿ ನೆಕ್ಸ್ಟು ರುಬ್ಕೊಂಡಿರೋ ಪೇಸ್ಟ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸಾಂಬಾರು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕೋತಾ ಇದ್ದೀನಿ. ಈ ಸಾಂಬಾರು ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ನೀವು ತೆಳ್ಳಗೆ ಮಾಡ್ಕೊಳ್ಳಿ, ಜಾಸ್ತಿ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ. ಇದು ಅನ್ನಕ್ಕೆ ಸೂಪರಾಗಿರುತ್ತೆ ಮತ್ತು ಬೇಕಿದ್ದರೆ ಕುಡಿಲೂಬೋದು. ಬಾಯಿ ಕೆಟ್ಟೋಗಿದ್ರೆ ತುಂಬಾ ಒಳ್ಳೆಯದು ಈ ಸಾಂಬಾರು. ಹಾಗಾಗಿ ಈ ಸಾಂಬಾರನ್ನ ಯಾರೆಲ್ಲ ನೆಗಡಿ ಶೀತ ಆಗಿರುತ್ತೆ ನೆಗಡಿ ಶೀತ ಆಗಿರೋರೆ ಮಾತ್ರ ಅಂತಲ್ಲ, ಬೇರೆಯವರು ಮಾಡ್ಕೊಂಡು ಕುಡಿಬೋದು ಅಥವಾ ಊಟದ ಜೊತೆ ಅನ್ನದ ಜೊತೆ ಹಾಕ್ಕೊಂಡು ತಿನ್ಬೋದು. ನೋಡಿ ಇವಾಗ ಆಗಿದೆ.
ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇನ್ನು ನೀವು ಕಾಯಿನ ನುಣ್ಣಗೆ ರುಬ್ಕೋಬೇಕು. ಯಾಕೆಂದರೆ ನುಣ್ಣಗೆ ರುಬ್ಬಿಲ್ಲ ಅಂದರೆ ಸಾಂಬಾರು ಬೇಯುವಾಗ ಸಾಂಬಾರು ಬೇರೆ ಕಾಯಿ ಬೇರೆ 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 ಆಗ್ಬಿಡುತ್ತೆ. ಆವಾಗ ಸಾಂಬಾರು ಚೆನ್ನಾಗಿರೋದಿಲ್ಲ. ಹಾಗಾಗಿ ಕೊಬ್ಬರಿ ಹಾಕಿರೋದ್ರಿಂದ ಜಾಸ್ತಿನೇ ನುಣ್ಣಗೆ ಮಾಡ್ಕೋಬೇಕಾಗುತ್ತೆ ಪೇಸ್ಟನ್ನು. ನೋಡಿ, ಇವಾಗ ನಾನು ಕುಡ್ಲು ತೋರಿಸಿದ್ನಲ್ಲ, ಆ ಥರ ಯಾವುದಾದ್ರೂ ಒಂದು ವಸ್ತುನ ಕಾಯೋದಕ್ಕಿಟ್ಟು ಲಾಸ್ಟಲ್ಲಿ ಸಾಂಬಾರಿಗೆ ಅದ್ದಬೇಕು. ತೋರಿಸ್ತೀನಿ ನಾನು ಯಾವ ಥರ ಅಂತ. ಈಗ ರೆಡಿಯಾಗಿದೆ ಸಾಂಬಾರು. ಕುಡ್ಲು ಹಚ್ಚಿದ್ರೆ ಮುಗೀತು. ನಮ್ಮ ಕಡೆ ಬಾಣ್ತಿರಿಗೆ ಮತ್ತು ಮೆಚಡಾದವ್ರಿಗೆ ಕೊಡುವಾಗ ಈ ಥರನೇ ಮಾಡಿ ಕೊಡೋದು. ನಿಮ್ಗೆ ಇದ್ರ ಅವಶ್ಯಕತೆ ಇರೋದಿಲ್ಲ ಅಂದರೆ ನೀವು ಹಚ್ಚೋದೇನು ಬೇಕಾಗಿಲ್ಲ. ನಮ್ಮ ಮನೇಲಿ ನಾವು ಅದ್ತೀವಿ, ಹಾಗಾಗಿ ನಾನು ಅದ್ತಾಯಿದ್ದೀನಿ. ನೀವು ಬೇಡ ಅಂದರೆ ಅದ್ಕೊಳ್ಳೋದು ಬೇಡ. ಈಗ ರೆಡಿಯಾಗಿದೆ ಜೀರಿಗೆ ಸಾಂಬಾರು. ತಟ್ಟೆಗೆ ಹಾಕ್ಕೊಂಡು ಬ್ಯಾಟಿಂಗ್ ಶುರು ಮಾಡೋದೆ. ಇದ್ರ ಜೊತೆ ಸುಟ್ಟಿರೋ ಹಪ್ಳ ಇದ್ರಂತೂ ಇನ್ನೂ ಸೂಪರಾಗಿರುತ್ತೆ. ನಿಮ್ಮ ಮನೇಲಿ ಕೆಂಡ ಇದ್ದರೆ ಸುಟ್ಕೊಂಡು ಕಾಂಬಿನೇಷನ್ ತಿಂದು ನೋಡಿ, ಸೂಪರಾಗಿರುತ್ತೆ. ಹೇಳ್ತಾಯಿದ್ರೆ ಇವಾಗಲೇ ಬಾಯಲ್ಲಿ ನೀರು ಬರ್ತಾಯಿದೆ. ನಮ್ಮ ಮನೆಯಲ್ಲಿ ಕೆಂಡದ ಒಲೆ ಇಲ್ಲ, ಹಾಗಾಗಿ ನಾನು ಗ್ಯಾಸಲ್ಲೇ ಸುಟ್ಕೋತೀನಿ. ಲೋಟಕ್ಕೆ ಕುಡಿಯೋದಕ್ಕೆ ಬಿಟ್ಕೋತಾ ಇದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಬಾಯಿ ಕೆಟ್ಟೋಗಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.